ಹಳೇ ತಾಲೂಕು ಆಫೀಸ್ ಎದುರುಗಡೆ ನೋಡಿ, ಹಳೇ ಟೈಪ್ ರೈಟಿಂಗ್ ಮಿಷಿನ್ ಇದು. ಭಾಳ ಹಳೆಯ ನೆನಪು ಬಂತು, ಟೈಪಿಂಗ್ ಹೆಂಗೆ ಮಾಡ್ಬೋದು ಅಂತೇಳಿ ನೋಡೋಣ ಅಂತ ಬಂದೆ. ಇಲ್ಲಿ 40 ವರ್ಷ ಹಿಂದೆ ದುರ್ಗಿಗುಡಿಲಿ ರಾಘವೇಂದ್ರ ಟೈಪಿಂಗ್ ಸೆಂಟ್ರಿಗೆ ಹೋಗಿ ಟೈಪಿಂಗನ್ನು ಕಲಿಯೋದಕ್ಕೋಸ್ಕರ ಹೋಗ್ತಾಯಿದ್ದೆ. ಹಲೋ, ಎಸ್ ನಮಸ್ಕಾರ, ನಾನು ಶಿವಮೊಗ್ಗ ವಿರೂಪಾಕ್ಷ ಮಾತನಾಡ್ತಾಯಿದ್ದೀನಿ. ಈ ಟೈಪ್ ರೈಟಿಂಗ್ ಮಿಷಿನ್ ಎದುರುಗಡೆ ಯಾಕಪ್ಪ ಕೂತಿದ್ದೀನಿ ಅಂತಂದರೆ, ಹಳೇ ತಾಲೂಕು ಆಫೀಸು ಎದುರು ಭಾಗದಲ್ಲಿ ಮೇಡಮ್ಗಳೆಲ್ಲ ಹೆಣ್ಮಕ್ಳು ಟೈಪ್ ಮಾಡ್ತಾ ಕೂತಿದ್ದಾರೆ. ಅವ್ರ ಕಷ್ಟ ಸುಖ ಏನು ಅಂತ ಕೇಳೋಣಂತೆ, ಬನ್ನಿ. ಟೈಪಿಂಗ್ ಕೆಲಸ ಮಾಡ್ತಾ ಇದ್ದೀರಲ್ಲ ತಾಲೂಕು ಆಫೀಸಲ್ಲಿ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಈಗ ಅಲ್ಲಿ ಬಿಲ್ಡಿಂಗ್ ಎಲ್ಲ ಹೊಡೆದು ಹೊಸ ಬಿಲ್ಡಿಂಗ್ ಕಟ್ಟಿಯಾರಲ್ಲ, ಅಲ್ಲಿ ಏನಾದ್ರು ನಿಮ್ಗೆ ಅವಕಾಶ ಮಾಡ್ಕೊಡ್ತೀವಿ ಅಂತ ಏನೋ ಹೇಳಿದಾರಾ? ಹಾಂ, ಹೌದು. ಚನ್ನಬಸಪ್ಪನವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ನಮಗೆ ಜಾಗ ಕೊಡಿ ಹೆಣ್ಮಕ್ಳಿಗೆ ಅಂತ. ನೋಡಿ, ಹೆಣ್ಮಕ್ಳೆಲ್ಲ ನೋಡಿ ಪಾಪ ಮಳೆ ಬಿಸಿಲು ಅಂತೇಳಿ ಅನಾಥವಾಗಿ ಕೂತಿದ್ದಾರೆ. ಇವ್ರನ್ನ ನಾನು 25-30 ವರ್ಷದಿಂದ ನಾನು ನೋಡಿದ್ದೀನಿ, ಟೈಪಿಂಗ್ ಎಲ್ಲ ಮಾಡಿಸ್ಕೊಂಡು ಹೋಗ್ತಾ ಇದ್ದೆ. ಹೌದಲ್ವಾ? ತಮ್ಮ ಹೆಸರೇನು? ಸುಧಾಮಣಿ ಅವರು. ನೋಡೋಣ, ಚನ್ನಬಸಪ್ಪರಿಗೆಲ್ಲ ಕಳಿಸ್ತೀನಿ, ಒಳ್ಳೇದಾಗಲಿ. ಹಳೆ ಮಿಷಿನೇ ಇಟ್ಕೊಂಡಿದ್ದೀರಾ? ಏನು ತಮ್ಮ ಹೆಸರು? ನಿಮ್ಮ ಹತ್ರ ಎಲ್ಲ ತುಂಬ ವರ್ಷದಿಂದ ನಾವು ಕಾಲೇಜಲ್ಲಿ ಇದ್ದಾಗ ಶಿವಮೊಗ್ಗ. ಹೌದೌದೌದು. ಹಾಂ, ಕಾಮನ್ ಸರ್ವಿಸ್ ಸೆಂಟರ್ ನಡೆಸ್ತಾ ಇದ್ದಿಲ್ಲ. ಓಕೆ, ಇಲ್ಲಿ ಬಂದಿದ್ದೆ. ಹಳೆಯ ತಾಲೂಕು ಆಫೀಸ್ ಇದ್ದಂಥ ಜಾಗದಲ್ಲಿ ಈಗ ಹೊಸ ಬಿಲ್ಡಿಂಗು ರೆಡಿಯಾಗಿ ನಿಂತಿದೆ. ಈ ಬಿಲ್ಡಿಂಗ್ ಒಳಗೆ ಮಹಿಳೆಯರಿಗೆ 3-4 ಜನಕ್ಕೆ ಅವಕಾಶವನ್ನು ಟೈಪಿಂಗಿಗೆ ಮಾಡಿಕೊಡ್ಬೇಕು. ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.